हेलो फ्रेंड्स, वेलकम टू अमृत बिंदिगे। टुडे आई एम हियर विद द ट्रैवल लॉग। हाउदु ಮತ್ತೊಂದು ट्रैवल लॉग ಜೊತೆ ಬಂದಿದ್ದೀನಿ, ತಮಿಳುನಾಡಿನ ट्रैवल लॉग ಜೊತೆ। सो ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಕೆಂಗೇರಿ ರೈಲ್ವೆ ಸ್ಟೇಷನ್ ಇಂದ ತಮಿಳುನಾಡಿಗೆ ನಾವು ಹೋಗ್ತಾ ಇದ್ವಿ, ಕುಂಭಕೋಣಂ। सो ಟ್ರೈನ್ ಬುಕ್ ಮಾಡ್ಕೊಂಡಿದ್ವಿ। सो ರೈಲ್ವೆ ಸ್ಟೇಷನ್ ಇಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿತ್ತು। 6 के अंत ट्रेन नमगे 7:15 के ना बंतु। सो 1 hour लेट आगे ट्रेन बंदू। सो इंडियन रेलवे बंतु, नम ट्रेन बंतु, इन्हें नम जर्नी स्टार्ट आगे। ना होगिद्दु मैलाडुतुरे एक्सप्रेस अंत। सो अदना तिरची एक्सप्रेस अंत कूड़ा करितारे। एंड नाउ ईग नोड्तिरोदु तमिलनाडु रीच आदि एट द मॉर्निंग 6 o'clock आगे। नावी तमिलनाडु रीच आदा 6 o'clock आगे। रेलवे स्टेशन रीच आगोष्टरल्ली 6:30 आगे होयतु। सो 1 hour ट्रेन लेट आगिद्रिंद ई रीति आयतु। नोड्तिरबहुदु वेरी वेरी नाइस नेचर पिक्चर्स ना नीविल्ली काणबहुदु, याकंद्रे जर्नी चेन्नागित्तु। सो रेलवे स्टेशन ना रीच आद्वि, तुंबा ग्रीनरी आगिरुत्ते, चेन्नागिरुत्ते। सो कुंभकोणम रेलवे स्टेशन नहीं नोड़ता नगे है मैलाडुतुरे एक्सप्रेस अंत, मैसूर मैलाडुतुरे अंत नोड़ी तिरची एक्सप्रेस अंत कूड़ा करितर। इे कुंभकोणम रेलवे स्टेशन नोड़ी चलते नीटी क्लीन इटकोंडिद्दारे। रेलवे स्टेशन तुम क्लीन चेना। नेक्स्ट फ्रेश अप आगिबिट्टु नावु 8:39 हागे स्टार्ट माड्दे जर्नी। फस्ट कुंभकोणम टू ना होग्ता इद्दिद्दु तिंगळूरु, फस्ट तिंगळूरु होग्ता इद्वि। आन दि वे ने निमगे अल्लि ओंदु गणेशन देवस्थान सिगुत्ते। सो ई देवस्थानने गणेशन देवस्थान। ई देवस्थानद हेसरु बंदु सेल्व विनायकर आलयम अंत करितारे। नीवु ಈ ದೇವಸ್ಥಾನನ ನೋಡಬಹುದು, ವಿಧವಿಧವಾದ ವಿಭಿನ್ನ ಭಂಗಿಯಲ್ಲಿರುವಂತ ಗಣಪತಿಯ ವಿಗ್ರಹಗಳನ್ನು ನೀವಿಲ್ಲಿ ಕಾಣಬಹುದು। ಚೆನ್ನಾಗಿದೆ, ಕಂಪ್ಲೀಟ್ ಓಪನ್ ಟೆಂಪಲ್ ಇದು ಬಂದುಬಿಟ್ಟು ಆನ್ ದಿ ವೇನೆ ನಿಮಗೆ ಸಿಗುತ್ತೆ, ನೋಡ್ತಿದ್ದೀರಲ್ವಾ। ವಿಧವಿಧವಾದ ಭಂಗಿಯಲ್ಲಿ ಗಣೇಶ ಕೂತಿರೋದನ್ನ ನೀವಿಲ್ಲಿ ಕಾಣಬಹುದು। ಬಟ್ ಅರ್ಚಕರು ಯಾರು ಇರಲಿಲ್ಲ ಅಲ್ಲಿ, ಬೆಳಿಗ್ಗೆನೆ ಪೂಜೆ ಮುಗಿಸ್ಬಿಟ್ಟು ಹೊರಟಿರ್ತಾರಲ್ವಾ, ಆನ್ ದಿ ವೇನೆ ನಿಮಗೆ ಓಪನ್ ಟೆಂಪಲ್ ಇದು ಸಿಗುತ್ತೆ। ಸೋ ನಮ್ಮ ಜರ್ನಿ ಫಸ್ಟ್ ಸ್ಟಾರ್ಟ್ ಆಗಿದ್ದು ಗಣೇಶನ ದೇವಸ್ಥಾನದಿಂದ। ನಾನು ಇವತ್ತು ನವಗ್ರಹ ಟೆಂಪಲ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಳ್ಳಕ್ಕೆ ಬಂದಿದ್ದೀನಿ। ಫಸ್ಟ್ ನಾವು ಕುಂಭಕೋಣಂ ಟು ತಿಂಗಳೂರು ಹೋಗ್ತಾ ಇದ್ವಿ, ಅರೌಂಡ್ 9:30 ಅನ್ಕೋಬಹುದು, 9 o'clock ಹಂಗೆ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ। ಇಲ್ಲಿ 9:30 ಆಗ್ತಾ ಬಂದಿತ್ತು ನಾವು ಇಲ್ಲಿದ್ದಾಗ। ಸೋ ಪ್ರಥಮ ಪೂಜಿತನಾದ ಗಣಪತಿಯಿಂದನೇ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಅನ್ನೋಕ್ಕೆ ಖುಷಿ ಆಯಿತು। ವಿಭಿನ್ನ ಭಂಗಿಯಲ್ಲಿ ತುಂಬ ಪೀಸ್ಫುಲ್ ಆಗಿರುವಂಥ ಪ್ಲೇಸು, ನಿಮಗೆ ಕುಂಭಕೋಣಂನಿಂದ ನವಗ್ರಹ ಟೆಂಪಲ್ಸ್ ಎಲ್ಲನೂ ಈಸಿಯಾಗಿ ರೀಚ್ ಆಗಬಹುದು। ಆ್ಯಂಡ್ ಟ್ರಾವೆಲ್ ಏಜೆನ್ಸಿಯವ್ರ ನಂಬರ್ ಕೂಡ ನಾನು ನಿಮಗೆ ಶೇರ್ ಮಾಡಿರ್ತೀನಿ, ನೀವಲ್ಲಿ ಹೋಗ್ಬಿಟ್ಟು ಬುಕ್ ಮಾಡ್ಕೋಬೋದು। ಟ್ರೈನ್ ಜರ್ನಿ ಮುಗಿಸ್ಕೊಂಬಿಟ್ಟಿಲ್ಲ, ಓನ್ ವೆಹಿಕಲ್ ಅಲ್ಲಿ ಹೋಗ್ತೀವಿ ಅಂದರೂ ಹೋಗ್ಬೋದು। ಬಟ್ ಇದೇನು ಅಂತ ಹೇಳಿದ್ರೆ ನಿಮಗೆ ಹ್ಯಾಸಲ್ ಫ್ರೀ ಆಗಿರುತ್ತೆ ಜರ್ನಿ, ನೋಡ್ತಿದ್ದೀರಲ್ಲ ವಿಘ್ನೇಶ್ವರನನ್ನ ವಿಭಿನ್ನ ಭಂಗಿಯಲ್ಲಿ ನಾವು ಕಾಣಬಹುದು। ಚಾನೆಲ್ನ ಇದೇ ಮೊದಲಸತಿ ನೋಡ್ತಿದ್ರೆ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ। ಹಾಗೆ ಬೇರೆ ಲಾಗ್ಸ್ ಕೂಡ ಇದೆ, ಇವನ್ನ ನೋಡ್ಬೋದು, ನೋಡ್ತಿದ್ದೀರಲ್ವಾ। ತುಂಬ ಒಂದು ವಿಶೇಷವಾದ ದೇವಸ್ಥಾನ ಅಂತ ಹೇಳ್ತೀನಿ, ಗಣೇಶನ ಇಷ್ಟಪಡ್ತಿರೋರು ಇಲ್ಲ ಅಲ್ವಾ। ಸೊ ನೆಕ್ಸ್ಟ್ ನಾವು ರೀಚ್ ಆದ್ವಿ ತಿಂಗಳೂರು, ಕುಂಭಕೋಣಂ ಟು ತಿಂಗಳೂರಿಗೆ ರೀಚ್ ಆದ್ವಿ। 33 kilometers ಆಗುತ್ತೆ, ಹೆಚ್ಚು ಕಮ್ಮಿ 1 hour ಬೇಕಾಗುತ್ತೆ। ಸೊ ನೀವೀಗ ಕಾಣ್ತಿರುವಂಥದ್ದು ಚಂದ್ರನ ದೇವಾಲಯ, ನವಗ್ರಹದಲ್ಲಿ ಒಬ್ಬರಾದ ಚಂದ್ರನ ದೇವಸ್ಥಾನ ಇದು, ನೋಡ್ತಿರ್ಬೋದು। ಒಳಗಡೆ ಎಲ್ಲ ನಮಗೆ ಶೂಟಿಂಗ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಪರ್ಮಿಷನ್ ತೊಗೊಂಡಿರಲಿಲ್ಲ, ಟೈಮ್ ಬೇರೆ ಕಡಿಮೆ ಇತ್ತು। ನೀವು 1 ದಿನದಲ್ಲಿ ಈ ನವಗ್ರಹ ಟೆಂಪಲ್ಸ್ನ ಕವರ್ ಮಾಡಬಹುದು।
ನೋಡ್ತಿದ್ದೀರಲ್ವಾ, ಇದು ಚಂದ್ರ ಭಗವಾನರ ದೇವಸ್ಥಾನ. ಕೈಲಾಸನಾಥರ್ ಕೋವಿಲ್ ಅಂತ ಕೂಡ ಚಂದ್ರ ಭಗವಾನರ ದೇವಸ್ಥಾನನ ಕರೆಯುವಂಥದ್ದು. ಶಿವನನ್ನ ಇಲ್ಲಿ ಕೈಲಾಸನಾಥರ್ ಅನ್ನೋ ಹೆಸರಲ್ಲಿ ಪೂಜೆ ಮಾಡ್ತಾರೆ. ನೀವಿಲ್ಲೂ ಕೂಡ ಕಾಣ್ಬೋದು, ಪ್ರಾಕಾರದಲ್ಲಿ ಹಲವಾರು ಉಪದೇವತೆಗಳ ದೇವಸ್ಥಾನಗಳನ್ನು ಪುಟ್ಟ ಪುಟ್ಟದಾಗಿ ಚೆನ್ನಾಗಿ ಇರ್ತಕ್ಕಂಥದ್ದು. ಸುತ್ತಲೂ ಕೂಡ ಕಾಳಿ ದೇವಸ್ಥಾನ ಇರ್ಬೋದು, ವಿಘ್ನೇಶ್ವರನ ದೇವಸ್ಥಾನ ಇರ್ಬೋದು, ಮಧ್ವಾಚಾರ್ಯರ ದೇವಸ್ಥಾನಗಳನ್ನಿರ್ಬೋದು, ಪುಟ್ಟ ಪುಟ್ಟದಾಗಿ ನೀವು ಪ್ರಾಕಾರದ ಸುತ್ತಲೂ ಕಾಣ್ಬೋದು. ಎಲ್ಲೂ ಕೂಡ ಪ್ರಸಾದ ಸೇವೆ ಇರೋದಿಲ್ಲ. ಆದರೆ ಫಸ್ಟ್ ನಾವು ಹೋಗಿದ್ದೆ ಬೆಂಗಳೂರು ಚಂದ್ರ ಭಗವಾನರನ್ನು ಕಾಣಲಿಕ್ಕೆ, ಬಟ್ ಅಲ್ಲಿನೇ ನಮಗೆ ಪ್ರಸಾದ ಸಿಕ್ತು. ಸೊ ನೆಕ್ಸ್ಟ್ ಇರೋವಂಥದ್ದೇ ಚಂದ್ರ ಭಗವಾನರು. ನೀವೀಗ ನೋಡ್ತಿದ್ದೀರಲ್ಲ, ಈ ರೂಪದಲ್ಲಿ ಚಂದ್ರ ಭಗವಾನರು ಇಲ್ಲಿ ದರ್ಶನವನ್ನು ಕೊಡ್ತಿರುವಂಥದ್ದು. ಕೈಲಾಸನಾಥರನ್ನು ನೀವು ಕಾಣ್ಬೋದು, ಶಿವನನ್ನು ಕೈಲಾಸನಾಥರ್ ಅಂತ ಇಲ್ಲಿ ಕರೀತಾರೆ. ನೆಕ್ಸ್ಟ್ ನಾವು ಹೋಗಿದ್ದು ಸೂರ್ಯನಾರ್ ಕೋವಿಲ್. ಬೆಂಗಳೂರಿಂದ ಬ್ಯಾಕ್ ಟು ಕುಂಭಕೋಣಂ ಬಂದು ಅಲ್ಲಿಂದ ಒಂದು 45 ಕಿಲೋಮೀಟರ್ ಸಾಕಂಥದ್ದು ಟೋಟಲಿ, ಬೆಂಗಳೂರು ಟು ಸೂರ್ಯನಾರ್ ಕೋವಿಲ್. ಅಲ್ಲಿ ನಾವು ಸೂರ್ಯ ಭಗವಂತನ ಕಾಣ್ಬೋದು. ನಾವು ಹೋಗಿದ್ದು ಸಂಡೆ ಆದ್ದರಿಂದ ಸ್ವಲ್ಪ ಟೆಂಪಲ್ ರಶ್ ಇತ್ತು. ಸೂರ್ಯನ ಎದುರೇ ಇಲ್ಲಿ ಗುರು ಭಗವಾನರು ಕೂಡ ಉಪಸ್ಥಿತರಾಗಿರುವಂಥದ್ದು. ಗುರು ಮತ್ತು ಸೂರ್ಯರ ಇಬ್ಬರ ದರ್ಶನವನ್ನು ನೀವಿಲ್ಲಿ ಮಾಡಬಹುದು. ತಿರುಮಂಗಲ ಕುಡಿ ಅಂತ ಈ ಸ್ಥಳದ ಹೆಸರು. ಸೂರ್ಯನಾರ್ ಕೋವಿಲ್ ಅಂತ ಕರೀತಾರೆ. ಉಷಾದೇವಿ ಮತ್ತು ಪ್ರತ್ಯುಷಾ ದೇವಿ ಜೊತೆಗೆ ಇಲ್ಲಿ ಸೂರ್ಯದೇವರು ದರ್ಶನವನ್ನು ಕೊಡ್ತಾ ಇದ್ದಾರೆ. ಯಾರಿಗಾದರೂ ಗೌರ್ಮೆಂಟ್ ಜಾಬ್ ಬಗ್ಗೆ ಇಲ್ಲ ಒಂದು ಉದ್ಯೋಗದ ಸಮಸ್ಯೆ ಇದ್ದಾಗ ಇಲ್ಲಿ ನೀವು ಸೇವೆಗಳನ್ನು ಸಲ್ಲಿಸಬಹುದು. ನೆಕ್ಸ್ಟ್ ನಾವು ಹೋಗಿದ್ದು ಕಂಜನೂರ್ ಶುಕ್ರದೇವರ ಒಂದು ದೇವಸ್ಥಾನಕ್ಕೆ. ಶುಕ್ರದೇವರ ದೇವಸ್ಥಾನ ಇರೋದು ಕಂಜನೂರ್ ಅಂತ ಕರೀತಾರೆ. ಸುಕ್ರನ್ ಕೋವಿಲ್ ಸುಕೀರನ್ ಕೋವಿಲ್ ಅಥವಾ ಸುಕ್ರನ್ ಕೋವಿಲ್ ಅಂತ ಕೂಡ ಕರೀತಾರೆ. ಅಗ್ನೀಶ್ವರರ್ ಟೆಂಪಲ್ ಅಂತ ಈ ದೇವಸ್ಥಾನದ ಹೆಸರು. ಕರ್ಪಗಾಂಬಿಕಾಳ್ ಅಂತ ಕರೀತಾರೆ. ಕರ್ಪಗಾಂಬಿಕಾಳ್ ಅಂತ ಕೂಡ ಇಲ್ಲಿ ಪಾರ್ವತಿಯನ್ನು ಕರೆಯುವಂಥದ್ದು. ಅಗ್ನೀಶ್ವರರ ಹೆಸರಲ್ಲಿ ಶಿವನನ್ನ ಈ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತಿದ್ದಾರೆ. ನೀವು ನೋಡ್ತಿದ್ದೀರಲ್ವ, ಇದೇ ಶುಕ್ರ ಭಗವಾನರ ದೇವಸ್ಥಾನ. ಯಾವುದನ್ನು ವಿಸಿಟ್ ಮಾಡಲಿಲ್ಲ ಅಂದು ಲೈಫಲ್ಲಿ ಒಂದ್ಸಲ ಈ ಟೆಂಪಲ್ನ ವಿಸಿಟ್ ಮಾಡಿ, ಯಾಕಂದರೆ ಅಷ್ಟು ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಶುಕ್ರ ಭಗವಾನ್ ಅಂದ ಐಶ್ವರ್ಯ ಎಲ್ಲವನ್ನು ಕೊಡುವಂಥದ್ದು, ಅಲಂಕಾರವನ್ನು ಕೊಡುವಂಥದ್ದು, ನಮಗೆ ಸಂಭ್ರಮಗಳನ್ನು ಕೊಡುವಂಥದ್ದು ಜೀವನದಲ್ಲಿ ಶುಕ್ರ ಭಗವಾನ್ರೆ. ಸೊ ಅವ್ರನ್ನ ಕೇಳಬೇಕೆ, ನೋಡಲಿಕ್ಕೆ ಹೇಳ್ಕೊಂಡು ಸಾಲದು, ಅಷ್ಟು ತುಂಬ ಚೆನ್ನಾಗಿದ್ದಾರೆ ಇಲ್ಲಿ ಶುಕ್ರ ಭಗವಾನರು. ಸೊ ಒಂದ್ಸಲ ನೀವು ಕೂಡ ಇಲ್ಲಿ ರೀಚ್ ಆಗಿ ಅಂತ ಹೇಳ್ತೀನಿ. ಈ ಕರ್ಪಗಾಂಬಳ್ ಅಂತ ಹೇಳಿದ್ನಲ್ವ, ಆ ದೇವಿಗೆ ಇಲ್ಲಿ ತೊಟ್ಟಿಲು ಕಟ್ತಾರೆ. ಯಾಕೆ ಅಂದರೆ ಮಕ್ಕಳಿಂದ ಇರೋರು ಇಲ್ಲಿ ಹರಕೆ ಮಾಡಿಕೊಂಡು ಮಕ್ಕಳನ್ನು ಪಡೆದಿರುವಂಥ ಸಂತಾನ ಭಾಗ್ಯವನ್ನು ಪಡೆದಿರುವಂಥದ್ದು ಇದೆ. ನೀವು ನೋಡ್ತಿರ್ಬೋದು ಈಗ ಶುಕ್ರ ಭಗವಾನರನ್ನು ನೀವು ಕಾಣಿದ್ದು. ಸೊ ನೆಕ್ಸ್ಟ್ ಅಲ್ಲಿಂದ ನಾವು ಹೋಗಿದ್ದು ಕೇತು ಭಗವಾನರ ದೇವಸ್ಥಾನಕ್ಕೆ. ಕೇತು ಟೆಂಪಲ್ ಬಂದುಬಿಟ್ಟು 44 ಕಿಲೋಮೀಟರ್ಸ್ ಆಗುತ್ತೆ ಕಂಜನೂರಿಂದ. ಕೇತು ಭಗವಾನ್ ಟೆಂಪಲ್, ನಾಗನಾಥ ಟೆಂಪಲ್ ಅಂತ ಕೂಡ ಕರೀತಾರೆ. ಅಲ್ಲಿ ನೀವು 44 ಕಿಲೋಮೀಟರ್ಸ್ನ ಜರ್ನಿ ಮಾಡಿ ಹೋಗಬೇಕು. ನೋಡ್ತಿದ್ದೀರಲ್ವ, ಚೆನ್ನಾಗಿ ಮಳೆ ಬರ್ತಾ ಇತ್ತು. ನಾವು ಹೋದಾಗ ಫುಲ್ ಮಳೆ ಬರ್ತಾ ಇತ್ತು, ಡೋರ್ ಇನ್ನೂ ಕ್ಲೋಸ್ ಆಗೇ ಇತ್ತು, ಓಪನ್ ಆಗಿರಲಿಲ್ಲ. ಯಾಕಂದರೆ ಮಧ್ಯಾಹ್ನ 12:30 ಕ್ಲೋಸ್ ಆದರೆ 4 PM ವರೆಗೂ ದೇವಸ್ಥಾನಗಳಲ್ಲಿ ಓಪನ್ ಆಗೋದಿಲ್ಲ, ಯಾವುದೇ ನವಗ್ರಹ ದೇವಸ್ಥಾನ ಕೂಡ ಓಪನ್ ಇರೋದಿಲ್ಲ. ಸೊ ಹಾಗಾಗಿ ಟೈಮ್ನ ಮ್ಯಾನೇಜ್ ಮಾಡಿಕೊಂಡು ಹೋಗೋದೇ ಇಲ್ಲಿ ವಿಶಿಷ್ಟವಾದಂಥದ್ದು. ನೋಡ್ತಿದ್ದೀರಲ್ಲ, ಕೇತು ಭಗವಂತರು ಈ ರೀತಿಯಾಗಿದ್ದಾರೆ. ಸೌಂದರ್ಯ ನಾಯಿಗಿ ಅಂತ ಪಾರ್ವತಿ ದೇವಿಯನ್ನು, ನಾಗನಾಥರಂತ ಶಿವನನ್ನು ಇಲ್ಲಿ ಪೂಜಿಸಲ್ಪಡುತ್ತೆ. ಸೊ ನೆಕ್ಸ್ಟ್ ಹೋಗಿದ್ದು ಬುಧನ ದೇವಸ್ಥಾನ. ತಿರುವೆಂಕಾಡು ಅಂತ ಈ ಪ್ಲೇಸ್ನ ಕರೀತಾರೆ. ಬುಧನ ದೇವಸ್ಥಾನನ ನೀವು ನೋಡ್ಬೋದು, ತುಂಬ ದೊಡ್ಡದಾದ ಒಂದು ದೇವಸ್ಥಾನ ಇದು. ಶ್ವೇತಾರಣ್ಯೇಶ್ವರ ಟೆಂಪಲ್ ಅಂತ ಕೂಡ ಹೇಳ್ತಾರೆ. ತುಂಬಾ ದೊಡ್ಡದಾದಂಥ ಒಂದು ದೇವಸ್ಥಾನ, ನೋಡಲಿಕ್ಕೆ ಕಣ್ಣು ಸಾಲದು ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ವಿಶಾಲವಾದ ಕಲ್ಯಾಣಿ, ವಿಶಾಲವಾದ ಗೋಪುರಗಳು ಆ್ಯಂಡ್ ತುಂಬಾ ವಿಶೇಷತೆಗಳನ್ನು ಕೂಡಿರುವಂಥ ಬುಧನ ದೇವಸ್ಥಾನ ಇದು. ಇದನ್ನು ಕೂಡ ತಪ್ಪದೆ ಭೇಟಿ ಮಾಡಿ. ಯಾರು
ವಿದ್ಯೆಯಲ್ಲಿ ಹಿಂದೆ ಇರ್ತಾರೋ ಅಥವಾ ನರದ ದೋಷಗಳಿರುತ್ತೋ ಅವರು ಬುಧನ ಪ್ರಾರ್ಥನೆಯನ್ನು ಮಾಡಿದರೆ ಅವರಿಗೆ ಒಳ್ಳೆಯದಾಗ್ತಕ್ಕಂಥದ್ದು. ನೀವು ಯಾವುದೇ ನವಗ್ರಹ ಟೆಂಪಲ್ಗೆ ಹೋದರೂ ಅಲ್ಲಿ ನವಗ್ರಹದ ಕುರಿತಾದ ಒಂದು ದಾನವನ್ನು ಕೊಡಬೇಕು, ಪೂಜೆಗೇನಾದರೂ ಕೊಡಬೇಕು ಅಂದರೆ ಅದದೇ ದೇವಸ್ಥಾನಗಳ ಎದುರುಗಡೆ ನಿಮಗೆ ಆ ಪೂಜಾ ಸಾಮಗ್ರಿಗಳು ಸಿಗುವಂಥದ್ದು. ಸೊ ನೀವೀಗ ನೋಡ್ತಿರುವಂಥದ್ದು ಬುಧರ ದೇವಸ್ಥಾನ. ಬ್ರಹ್ಮ ವಿದ್ಯಾಂಬಿಗೈ ಅಂತ ಇಲ್ಲಿ ಪಾರ್ವತಿಯನ್ನು ಕರೆಯುವಂಥದ್ದು. ಶ್ವೇತಾರಣ್ಯೇಶ್ವರರಂತ ಶಿವನನ್ನು ಪೂಜಿಸ್ತಾರೆ. ಬ್ರಹ್ಮ ವಿದ್ಯಾಂಬಿಗಾಗಿ ಅಂತ ಇಲ್ಲಿ ಪಾರ್ವತಿಯನ್ನು ಪೂಜಿಸ್ತಾರೆ. ಬ್ರಹ್ಮ ವಿದ್ಯಾಂಬಿಗೈ ಅಂತ ಕರೆಯುವಂಥ ಪಾರ್ವತಿಯಿಂದ ಇಲ್ಲಿ ಜ್ಞಾನವನ್ನು ಕೋರಿಕೊಂಡು ಯಾರು ಬರ್ತಾರೋ ಅವರಿಗೆ ವಿದ್ಯಾಪ್ರಾಪ್ತಿ, ಜ್ಞಾನಪ್ರಾಪ್ತಿ ಆಗ್ತಕ್ಕಂಥದ್ದು. ಹಾಗೆ ಇಲ್ಲಿ ನೀವು ಆಫರ್ ಮಾಡಲಿಕ್ಕೆ ಸೇವೆಗಳಿಗೆ ದೀಪ ಸೇವೆ ಆಗಿರ್ಬೋದು, ಬೇರೆ ಯಾವುದೇ ಒಂದು ನವಗ್ರಹ ಕುರಿತಾದ ಸೇವೆಗಳಿರ್ಬೋದು ಬುಧನಿಗೆ ಸಂಬಂಧಪಟ್ಟದ್ದು ಇಲ್ಲಿ ನೀವು ಮಾಡ್ಕೋಬಹುದು. ಎಲ್ಲವೂ ಅಲ್ಲೇ ಸಿಗ್ತಕ್ಕಂಥದ್ದು. ವಿಶಾಲವಾದ ಕಲ್ಯಾಣಿ, ವಿಶಾಲವಾದ ಗೋಪುರಗಳು, ತುಂಬ ಚೆನ್ನಾಗಿರುವಂಥ ಒಂದು ಬೃಹತ್ ದೇವಸ್ಥಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ತಿದ್ದೀರಲ್ವಾ, ತುಂಬಾ ಒಂದು ವಿಶೇಷವಾದ ಒಂದು ಸ್ಥಳ ಬುಧನ ದೇವಸ್ಥಾನ. ಸೊ ನೀವು ಕೂಡ ಒಂದ್ಸಲ ಹೋಗಿ ಬನ್ನಿ. ತಮಿಳ್ನಾಡಲ್ಲಿ ನಿಮಗೆ ರೋಡ್ ಸ್ವಲ್ಪ ಟೈಮಿ ಆಗಿರುತ್ತೆ. ನೋಡ್ತಿರ್ಬೋದು ಕಲ್ಯಾಣಿ, ಇದು ಶ್ವೇತಾರಣ್ಯೇಶ್ವರ ಬುಧನ್ ಟೆಂಪಲಲ್ಲಿರೋ ಕಲ್ಯಾಣಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಎಲ್ಲ ಕಡೆ ಗ್ರೀನ್ರಿ ಆಗಿರುತ್ತೆ. ಹಳ್ಳಿಗಳಿಂದ ಕೂಡಿದಂತಹ ಪ್ಲೇಸ್ಗಳಲ್ಲೇ ಈ ದೇವಸ್ಥಾನಗಳಿರೋದ್ರಿಂದ ನೀವು ಕುಂಭಕೋಣಮ್ಮಲ್ಲಿ ಸ್ಟೇ ಮಾಡೋದು ಒಳ್ಳೆಯದು. ನಾವು ನೆಕ್ಸ್ಟ್ ಹೋಗಿದ್ದು ವೈದೀಶ್ವರನ್ ಕೊಯಿಲ್ ಅಂದರೆ ಕುಜನ ದೇವಸ್ಥಾನ. ಕುಜ ಅಂತ ಹೇಳಿದ್ರೆ ತಮಿಳಲ್ಲಿ ಸೆವ್ವೈ ಅಂತ ಕೂಡ ಹೇಳ್ತಾರೆ, ಸೆವ್ವೈ ಕೋವಿಲ್ ಅಂತ ಕೂಡ ಇದನ್ನು ಕರೀತಾರೆ. ವೈದೀಶ್ವರನ್ ಕೋವಿಲ್ ನಾಗಪಟ್ಟಿಣಂ ಡಿಸ್ಟಿಕ್ಕಲ್ಲಿ ಬರುತ್ತೆ. ತೈಯಾಳ್ ನಾಯಕಿ ಅಥವಾ ವಲಾಂಬಿಗೈ ಅಂತ ಕೂಡ ಇಲ್ಲಿ ಕರೀತಾರೆ ಪಾರ್ವತಿಯನ್ನ. ಸೆಲ್ವ ಮುತುಕುಮಾರ ಸ್ವಾಮಿ ಅಂತ ಸುಬ್ರಹ್ಮಣ್ಯನ ಪೂಜಿಸ್ತಾರೆ. ಆ್ಯಂಡ್ ವೈದೀಶ್ವರನ್ ಕೋವಿಲಲ್ಲಿ ನಿಮಗೆ ವಿಶೇಷವಾಗಿ ಹಲವಾರು ಸೇವೆಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಯಾರಿಗೆ ಒಂದು ಮಾಟ ಮಂತ್ರದ ದೋಷಗಳಿರ್ಬೋದು ಅವರಿಲ್ಲಿ ಉಪ್ಪು ಮತ್ತು ಮೆಣಸನ್ನು ದೇವಿಗೆ ಅರ್ಪಿಸ್ತಕ್ಕಂಥದ್ದು ವಾಡಿಕೆ. ನೆಕ್ಸ್ಟ್ ನಾವು ಅಲ್ಲಿಂದ ಮೂವ್ ಆಗಿದ್ದು ವೈದೀಶ್ವರನ್ ಕೋವಿಲಿಂದ ತಿರುನಲ್ಲಾರ್. ತಿರುನಲ್ಲಾರ್ ಅನ್ನೋದು ಶನಿ ಕ್ಷೇತ್ರ, ಅದು ಪಾಂಡಿಚೇರಿ ಯೂನಿಯನ್ ಟೆರಿಟರಿಗೆ ಬರುವಂಥದ್ದು. ವೈದೀಶ್ವರನ್ ಕೋವಿಲಿಂದ 47 ಕಿಲೋಮೀಟರ್ಸ್ ಇದೆ ಅದು. ನೀವು ನೋಡ್ತಿದ್ದೀರಲ್ವಾ ಇದೇ ದೇವಸ್ಥಾನ. ಇಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ಆಗಲೇ ನಮಗೆ ನೈಟ್ ಆಗ್ತಾ ಬಂದಿತ್ತು, 7:30 ಆಗೋಗಿತ್ತು. ಸೊ ಅಲ್ಲಿಗೆ ರೀಚ್ ಆದ್ವಿ ನಾವು ತಿರುನಲ್ಲಾರ್. ದರ್ಬಾರಣ್ಯೇಶ್ವರರ್ ಅಂತ ಈ ದೇವಸ್ಥಾನದ ಹೆಸರು. ದರ್ಬಾರಣ್ಯೇಶ್ವರ ಕೋವಿಲ್ ಅಂತ ಕೂಡ ಇದನ್ನು ಕರೀತಾರೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ಒಂದು ಕಾಲದಲ್ಲಿ ಎಲ್ಲವೂ ದರ್ಬೆಯಿಂದ ಕೂಡಿತ್ತು, ಹುಲ್ಲಿನಿಂದ ಕೂಡಿದ್ರಿಂದ ಅಲ್ಲಿ ಶಿವನನ್ನು ಆರಾಧಿಸಿದ್ರಿಂದ ದರ್ಬಾರಣ್ಯೇಶ್ವರರ್ ಅಂತ ದೇವಸ್ಥಾನವನ್ನು ಕರೀತಾರೆ. ಶನಿ ಭಗವಾನರಿಗೆ ಇಲ್ಲಿ ನೀವು ಸೇವೆಗಳನ್ನು ಸಲ್ಲಿಸಬಹುದು. ಸೊ ನೆಕ್ಸ್ಟ್ ಕುಂಭಕೋಣಂ ಬ್ಯಾಕ್ ಬಂದುಬಿಟ್ಟು ನಾವು ಮಾರ್ನಿಂಗ್ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೀವೀಗ ನೋಡ್ತಿರುವಂಥದ್ದು ರಾಹು ಟೆಂಪಲ್, ತಿರುನಾಗೇಶ್ವರಂ ಅಂತ ಇದನ್ನು ಕರೀತಾರೆ. ಈ ಪ್ಲೇಸ್ ಹೆಸರು ತಿರುನಾಗೇಶ್ವರಂ. ನೀವು ನೋಡ್ತಿರೋದು ರಾಹು ಟೆಂಪಲ್. ಇವಾಗ ತುಂಬ ತುಂಬ ತುಂಬಾ ಒಂದು ದೊಡ್ಡದಾದ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಯಾವ ದೇವಸ್ಥಾನ ಮಿಸ್ ಮಾಡಿಕೊಂಡು ಕುಂಭಕೋಣಂ ಹೋಗಿದ್ದೀರಾ ಅಂತ ಹೇಳಿದ್ರೆ ಈ ರಾಹು ಟೆಂಪಲ್ಗೆ ನೀವು ತಪ್ಪದೆ ಒಂದ್ಸತಿ ವಿಸಿಟ್ ಮಾಡಿ ಬನ್ನಿ. ರಾಹು ಕಾಲದಲ್ಲಿ ತುಂಬಾ ವಿಶೇಷವಾದ ಪೂಜೆಗಳು ಈ ದೇವಸ್ಥಾನದಲ್ಲಿ ನಡೆಯುತ್ತೆ. ಅಭಿಷೇಕವನ್ನು ನೋಡಬೇಕು. ರಾಹು ಕಾಲದಲ್ಲಿ ಇಲ್ಲಿ ರಾಹುಗೆ ಅಭಿಷೇಕವನ್ನು ಮಾಡ್ತಾರೆ, ಹಾಲಿನ ಅಭಿಷೇಕವನ್ನು. ಅದನ್ನು ನೋಡಲಿಕ್ಕೆ ಎರಡು ಕಣ್ಸಾಲ್ದು ಅಂತಲೂ ಹೇಳ್ತೀನಿ. ನಿಮಗೆ ನಾದಸ್ವರದ ಸದ್ದು ಕೇಳ್ತಾ ಇರುತ್ತೆ. ಬೇರೆ ಯಾರಾದರೂ ಸ್ಪೆಷಲ್ ಪೂಜೆಗಳನ್ನ ಮಾಡಿಸ್ಕೋಬೇಕು ದೋಷ ಪರಿಹಾರಕ್ಕೆ ಅಂದರೆ ಅದಕ್ಕೂ ಇಲ್ಲಿ ಅವಕಾಶ ಇರುತ್ತೆ. ನಾಗಕನ್ನಿ ಮತ್ತು ನಾಗವಲ್ಲಿ ಅಂತ ದೇವಿಯರ ಸಮೇತವಾಗಿ ರಾಹುಲಿ ಸ್ಥಿತನಾಗಿ ಸೇವೆಗಳನ್ನು ಸ್ವೀಕಾರ ಮಾಡ್ತಿದ್ದಾರೆ. ನೋಡ್ತಿದ್ದೀರಲ್ವಾ ತುಂಬಾ ದೊಡ್ಡದಾದ ದೇವಸ್ಥಾನ, ನೀವು ಕೂಡ ಒನ್ಸ್ ವಿಸಿಟ್ ಮಾಡಿ. ಈಗ ನಾವು ನೆಕ್ಸ್ಟು ಮೂವ್ ಆಗಬೇಕಾಗಿದ್ದು ಅಲಂಗುಡಿ ಅಂತ. ಅಲಂಗುಡಿ ಅಂತ ಹೇಳಿದ್ರೆ ಅದು ಗುರು ಭಗವಾನರು ಇರುವಂಥದ್ದು ಒಂದು ಸ್ಥಳ.
ಮೀನ್ವೈಲ್ ನಾವು ರಾಹು ಟೆಂಪಲ್ಲಿಂದ ತಿರುಚೆರೈ ಅಂತ ಕೂಡ ಪ್ಲೇಸಿಗೆ ಹೋಗಿದ್ವಿ. ನೀವು ಕೂಡ ಅದರ ಲಾಗ್ನ ಶೇರ್ ಮಾಡಿರ್ತೀನಿ, ನೋಡಿ ಅದರ ವಿಶೇಷತೆಗಳನ್ನು ನೀವು ತಿಳ್ಕೊಬಹುದು. ಸೊ ನೀವೀಗ ನೋಡ್ತಿರೋದೇ ಅಲಗುಡಿ ಗುರು ಟೆಂಪಲ್ ಇರುವಂಥ ಪ್ಲೇಸ್ನ. ಇದು ನಾಗನಾಥ ಸ್ವಾಮಿ ದೇವಸ್ಥಾನದಿಂದ ನಿಮಗೆ 21 ಕಿಲೋಮೀಟರ್ಸ್ ಆಗ್ತಕ್ಕಂಥದ್ದು. ಆಪತ್ ಸಹಾಯೇಶ್ವರರ್ ಅಂತ ಕರೀತಾರೆ ಇಲ್ಲಿ ದೇವರನ್ನು, ಶಿವನನ್ನು ಆಪತ್ ಸಹಾಯೇಶ್ವರರ್ ಅನ್ನೋ ಹೆಸರಲ್ಲಿ ಈ ಗುರು ಭಗವಾನರ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ನೀವು ಇಲ್ಲಿ ಕೂಡ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಬಹುದು, ದೀಪ ಸೇವೆಗಳಿಗೆ ಆಗಲಿ, ಇಲ್ಲ ಹಳದಿ ಹೂವು, ಹಳದಿ ಬಟ್ಟೆ ಆ್ಯಂಡ್ ಗುರುವಿನ ಧಾನ್ಯವನ್ನು ನೀವು ಸಲ್ಲಿಸಬೇಕು ಇಲ್ಲಿ ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ ನಿಮಗೆ ಎದುರುಗಡೆನೆ ಸಿಗ್ತಕ್ಕಂಥದ್ದು. ಎಷ್ಟು ಸಮಾಧಾನ ಗುರು ಅಂತ ಹೇಳಿದ್ರೆ, ಜೀವನದಲ್ಲಿ ನೆಮ್ಮದಿ ಬೇಕು, ಒಂದು ಕುಟುಂಬ ಬೇಕು ಅಂತ ಹೇಳಿದರೆ ಗುರು ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಹರ ಮುನಿದ್ರೂ ಗುರು ಕಾಯ್ತಾರೆ ಅಂತ ಹೇಳ್ತಾರಲ್ವಾ. ಸೊ ತುಂಬಾ ಒಂದು ವಿಶೇಷವಾದ ದೇವಸ್ಥಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ನೆಮ್ಮದಿಯ ಒಂದು ಪಾಸಿಟಿವ್ನೆಸ್ ಇಲ್ಲಿ ಫೀಲ್ ಆಗುತ್ತೆ. ಅಷ್ಟೇ ತುಂಬ ಮುದ್ದಾಗಿ ಕಾಣಿಸ್ತಾರೆ ಗುರು ಭಗವಾನರಲ್ಲಿ. ಒಂದ್ಸಲ ನೀವು ಕೂಡ ಭೇಟಿ ಕೊಡಿ. ಆ್ಯಂಡ್ ಯಾವುದೇ ಒಂದು ನವಗ್ರಹ ದೇವಸ್ಥಾನಕ್ಕೆ ನೀವಿಲ್ಲಿ ಹೋದ್ರೂ ತಾವರೆಗಳು, ಕಮಲದ ಹೂಗಳು ತುಂಬ ಚೆನ್ನಾಗಿ ಸಿಗುತ್ತೆ. ಯಾಕಂದರೆ ಎಲ್ಲ ಕಡೆಯೂ ಒಂದು ಅದನ್ನು ಬೆಳೀತಾರೆ ಇಲ್ಲಿ. ಇಲ್ಲಿ ಕೂಡ ಅಷ್ಟೇ, ಪಕ್ಕದಲ್ಲಿರುವಂಥ ಕಲ್ಯಾಣಿಲಿ ತಾವರೆಗಳನ್ನು ನೀವು ಕಾಣಬಹುದು. ಎಲ್ಲೇ ಹೋದ್ರೂ ಕೂಡ ಒಂದು ಪಿಂಕ್ ಕಲರ್ ಇರ್ಬೋದು, ವೈಟ್ ಕಲರ್ ಇರ್ಬೋದು, ಎಲ್ಲ ಥರದ ಒಂದು ತಾವರೆ ಹೂಗಳು ಇಲ್ಲಿ ಸಿಗ್ತಕ್ಕಂಥದ್ದು. ಅದನ್ನು ದೇವರಿಗೆ ನೀವು ಅರ್ಪಿಸಬಹುದು. ಆ್ಯಂಡ್ ಕಮಲಮಣಿ ಮಾಲೆಗಳು ಕೂಡ ಇಲ್ಲಿ ಸಿಗುತ್ತೆ. ಕುಂಭಕೋಣಂ ಅಥವಾ ತಂಜಾವೂರಲ್ಲಿ ಸ್ಟೇ ಮಾಡಿಬಿಟ್ಟು ಈ ನವಗ್ರಹ ಟೆಂಪಲ್ಸ್ನ ನೀವು ನೋಡೋದು ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಯಾಕಂದರೆ ಯಾವುದೇ ಒಂದು ಸಿಟಿಯಲ್ಲಿ ಇಲ್ಲ ಈ ದೇವಸ್ಥಾನಗಳು, ಹಾಗಾಗಿ ನೀವು ಕುಂಭಕೋಣಮ್ಮಲ್ಲಿ ಸ್ಟೇ ಮಾಡೋದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಆ್ಯಂಡ್ ಟ್ರಾವೆಲ್ ಏಜೆನ್ಸಿಯವ್ರ ನಂಬರ್ ಕೂಡ ನಾನು ನಿಮಗೆ ಶೇರ್ ಮಾಡಿರ್ತೀನಿ, ನಿಮಗೆ ಅನುಕೂಲ ಆಗುತ್ತೆ ಅಂತ ಭಾವಿಸ್ತೀನಿ. ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡ್ತಿದ್ದೀರಲ್ವ, ನಾವಿಲ್ಲಿ ಒಳಗಡೆ ಹೋದರೆ ನಿಮಗೆ ಗುರು ಭಗವಾನರ ಮತ್ತು ಆಪತ್ಸಹಾಯೇಶ್ವರರ ದೇವಸ್ಥಾನ ಸಿಗ್ತಕ್ಕಂಥದ್ದು. ಈ ರೂಪದಲ್ಲಿ ನಿಮಗೆ ಇಲ್ಲಿ ಗುರು ಭಗವಾನರು ದರ್ಶನವನ್ನು ಕೊಡ್ತಾ ಇದ್ದಾರೆ. ನೀವು ಕೂಡ ಒಂದ್ಸಲ ಇಲ್ಲಿ ಭೇಟಿ ಕೊಡಿ, ಆಪತ್ಸಹಾಯೇಶ್ವರರನ್ನು ನೀವೀಗ ಕಾಣಬಹುದು. ಆ್ಯಂಡ್ ಅಲ್ಲಿಂದ ಬ್ಯಾಕ್ ಟು ಕುಂಭಕೋಣಂ. ಕುಂಭಕೋಣಂ ರೀಚ್ ಆಗಿಬಿಟ್ಟು ಈವ್ನಿಂಗ್ವರೆಗೂ ಸ್ವಲ್ಪ ಸುತ್ತಾಡಬೇಕು ಅಂತಿದ್ವಿ, ಮಳೆ ಇತ್ತು, ಜಾಸ್ತಿ ಸುತ್ತಾಡೋಕ್ಕಾಗಲಿಲ್ಲ. ಸೊ ಎಲ್ಲ ಪ್ಯಾಕ್ ಮಾಡ್ಕೊಂಬಿಟ್ಟು ಅಗೇನ್ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತ ನಾವು ಕುಂಭಕೋಣಂದ ಹೊರಡಕ್ಕೆ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ದಿಸ್ ಈಸ್ ದ ಸೀನ್ ಆಫ್ ಕುಂಭಕೋಣ ರೈಲ್ವೆ ಸ್ಟೇಷನ್. ನೋಡ್ತಿದ್ದೀರಲ್ವಾ, ಮಳೆ ಬಂದಿತ್ತು, ಒಳ್ಳೆ ಡ್ರೀಮಿ ಆಗಿತ್ತು, ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೀವು ಕೂಡ ಒಂದ್ಸಲ ನವಗ್ರಹ ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ಯಾಕಂದರೆ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಆ ಗ್ರೀನ್ರಿಯಿಂದ, ನೇಚರಿಂದ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.